ಅದೇನು ರಾಜ? ಅದೇನೆಂದರೆ ನನ್ನ ಸೋದರನಿಗೆ ನಾನು ಕೆಟ್ಟ ನಮ್ಮ ಅದನ್ನು ನೀವು ತಡ ಮಾಡದೆ ಹಿಡಿದುಕೊಂಡು ಬಂದರೆ ಒಂದು ಅಪ್ಪಣೆಯನ್ನು ಕೊಟ್ಟರೆ ಅಹೋ ಮಂತ್ರಿ ಶೇಖರ ಕೃಷ್ಣನು 16,000 ಗೋಪಿ ಕಾಸು ಮಧ್ಯದಲ್ಲಿ ಬಚ್ಚಿಟ್ಟುಕೊಂಡರು. ಬಿಡದೇವ ನಮ್ಮ ಸೆರೆ ಹಿಡಿದು ನಿನ್ನ ಪಾಲ್ಸಂಗ್ ಕಳೆದಿದ್ದರೆ ನಮ್ಮ ಮಂತ್ರಿ ಶೇಖರಿಗೆ ಮೆಚ್ಚಿದೆ ನಿನ್ನ ಪರಾಕ್ರಮವನ್ನು ಬೇಗನೆ. ಆದರೂ ಶ್ರೀಕೀರ್ತ ನಮ್ಮ ಕಳ್ಳ ಗೋಪಾಲನು ಭಾರಿ ಮಾಯಕಾರನು, ಅತಿ ಕುತಂತ್ರವುಳ್ಳವನು. ಅಂತ ಮಾಯಕಾರನ ಮುಂದೆ ಏನಾದರೂ ಜಂತು ಮಾಡಲಿಕ್ಕೆ ಬೇಕಲ್ಲದೆ ಮಾಡುವ ಸಾಧ್ಯವಿಲ್ಲ. ಮಂತ್ರಿ ಶೇಖರ ರಾಜಶೇಖರ ಅದು ಯಾತಕ್ಕೆಂದರೆ ಆದ ಕಾರಣ ಏನಾದರೂ ಜಂತು ಮಾಡಿ ಹಿಡಿಯಬೇಕೆಂದು ಏತಿದಿರುವ ಮಂತ್ರಿಗಳಿಯ ನೀವೆಯೋ ಉಪಾಯ. ಅಹೋ ರಾಜಶೇಖರನೇ, ಓ ಮಂತ್ರಿ ಶೇಖರನೇ, ನೀನು ಏಕೆ ಬಲೆ ಒಳಗೆ ಸಿಕ್ಕಿ ಬಿದ್ದ ಚಿಂತೆ ಅಂತ ಚಿಂತೆ ನಿನಗೊಂದು ಒಪ್ಪಣೆಯನ್ನು ಕೊಟ್ಟರೆ ಅಹೋ ಮಂತ್ರಿ ಶೇಖರ ಚತುರ್ಮುಖನಾದ ಬ್ರಹ್ಮನೆಂಬವನ ಅಡ್ಡ ಬಂದರೆ ಅಹೋ ಮಂತ್ರಿ ಶೇಖರ ಪೂಜೆ ಪಡೆದನಾದ ಪರಶುರಾಮ ಇದೆಲ್ಲ ಅರಿತಿ ಅನ್ನೋ ಕದಕ್ಕೆ ಬಂದರೆ ನಮ್ಮಂತ ವೀರಾದಿ ವೀರ ಅಂತ ನೀನು ಚಿಂತೆ ಮಾಡೋದು ಮುಕ್ತಿ ನುಂಗದಂತ ಉಳಿಯುವ ಮಂತ್ರಿ ಶೇಖರನೇ, ಅವೋ ಕಂಸಾಸುರನೇ, ನೀವು ಇಷ್ಟು ಧೈರ್ಯವನ್ನು ಕೊಟ್ಟರೆ ಸಾಕು. ತಂದು ಎನ್ನ ಮುಂದೆ ನಿಲ್ಲಿಸು. ಈ ಭೂಮಿ ಮೇಲೆ ಮುಟ್ಟಬಾರದಂತೆ ಮಾಡಬೇ. ಮಂತ್ರಿ ಶೇಖರ ಅವನ ಮಿಡಿದು ಪಡೆದು ಕಪಾಲದ ಹುಟ್ಟಿ ಕಟ್ಟಿ ಅವನ ಕೈ ಕಾಲಗಳನ್ನು ಮುರಿದು ಶರೀರವನ್ನು ಸಾವಿರ ಮಾಡಿ ಹತ್ತು ಕಾಯ್ದು ಹೊಂದುವ ತನಕ ಏನು ಆತ್ಮಕ್ಕೆ ಸಾಧ್ಯವಿಲ್ಲ ಮಂತ್ರಿ. ಸರ್ವಕಾಲಕ್ಕೆ ನೀವೇ ಮಂತ್ರಿ. ರಾಜಶೇಖರನೇ ಮಂತ್ರಿ ಶೇಖರನೇ, ನಮ್ಮ ಕಬಡ್ಡಿ ಕಿಚನ್ ಸೆರೆಡಕ್ಕೆ ಎಷ್ಟು ಕಳವಳ ಅಂತ ತಗೊಳ್ತೀವಿ. ಅವೋ ರಾಜಶೇಖರ ನನಗೊಂದು ಅಪ್ಪಣವನ್ನು ಕೊಟ್ಟು ನೋಡು. ಒಂದು ಅಪ್ಪಣವನ್ನು ಕೊಟ್ಟರೆ ಜಗಜಟ್ಟಿ ಆದ ತೃಣವಾದ ನಮ್ಮ ಕಲಿವೀರನು ನಾನಿರಲಿಕ್ಕೆ ನೀನು ಚಂದವ ತಗೊಳ್ಳಾರದಿಂದ ಅಹೋ ಮಂತ್ರಿ ಶೇಖರನೇ, ಮೆಚ್ಚಿದೆ ನಿಮ್ಮ ಧೈರ್ಯವನ್ನು ಬೇಗನೆ. ಇಂದಿಗೆ ಗೋಪಾಲ ನಮ್ಮ ಕಳ್ಳ ಕಿಟ್ಟನ ಋಣ ತೀರಿಸು, ಅವನಿಗೆ ಎಂಬ ದಾರಿಯನ್ನು ತೋರಿಸಿ. ಮಂತ್ರಿ ಶೇಖರ ಬಿಡದೆ ಅವನ ಸರಿ ಹಿಡಿದು ಪಿಂಚಣಿಗೆ ಬಿಡಿದು ಈಯನ್ನು ಕೊಂಡು ಮುಂದೆ ತಂದು ನಿಲ್ಲಿಸು. ಮಂತ್ರಿ ಶೇಖರ ಅವನ ಕೀಲು ಮುರಿದು ಕಾಲ ಕಡದ
ಸ್ವಂತ ಮಂದಿರುವ ಮಂತ್ರಿ ಶೇಖರನೇ ಓ ರಾಜಶೇಖರ ಮೆಚ್ಚಿದ ನಿಮ್ಮ ಧೈರ್ಯವನ್ನು ಬೇಗನೆ ಇನ್ನು ತಡ ಮಾಡುವುದೇನಿದೆ ಈ ಜನದ ಗೋಕುಲ ನಗರಕ್ಕೆ ಹೋಗಿ ದಾರ ಬಾಗಿಲಲ್ಲಿದ್ದು ಅಪ್ಪನೀರ ಒಮ್ಮೆನಿಟ್ಟು ಪಾದಚರಣಕ್ಕೆ ತಂದು ನಿಲ್ಲಿಸು ಮಂತ್ರಿ ಶೇಖರ ಆಗ ಮೆಚ್ಚಿಗಳು ನಿಮ್ಮ ಧೈರ್ಯಾಂಕರ ಆವೋ ರಾಜನೇ ಕೇಳು. ಓಹೋ ಮಂತ್ರಿ ಹೇಳು ಗೋಕುಲ ನಗರಕ್ಕೆ ಮುತ್ತಿಗಾಗಿ ಕೈಗೆ ಸಿಕ್ಕನ್ನ ಕಡೆಯಿಂದ ಸವರಿ ಬಿಡುವನ. ಆ ಕಳ್ಳ ಗನ್ನೆಗಳು ಎನ್ನೋ ಯುದ್ಧಕ್ಕೆ ನಿಂತರೆ ಅಡಿಗಡಿಗೆ ಅವನ್ನ ಮುಂದಕ್ಕೆ ಬಿಡದೆ ಕೈ ಕಾಲು ಬಿಡುದು ಪಿಚಾಡಿ ಬಿಡುದು. ತರುವಾರ ರಾಜ ಸಾಂದ್ರ ವಿಜಯ ಓಹೋ ಮಂತ್ರಿ ಶೇಖರನೇ ಆ ಬಲಂಗೆ ಬರದ ನಿಮಗೆ ಆ ಗೊಂದಗರವನ್ನು ತುಳಕ್ಕೆ ಸಮಾನ ಹೌದು ರಾಜ. ಅತಿ ಜಾಗ್ರತೆಯಿಂದ ಅವರು ಹಿಡಿದು ತರುವಂತರಾಗಿವೆ ಮಂತ್ರಿ ಶೇಖರನೇ ಈಗಾದ ವೀರರ ಆವೋ ರಾಜಶೇಖರನೇ ಓಹೋ ಮಂತ್ರಿ ಶೇಖರನೇ ನನಗೆ ಆಜ್ಞೆ ದಯಪಾಲಿಸಿ ಆಶೀರ್ವಾದವನ್ನು ಮಾಡಬೇಕನೆ. ಸಂಗದ ಕೀಕನೆ ಮರೆತಿರುವ ಕಪಟಾಂತಕನಾದ ಕೃಷ್ಣನ ಟಂಕ ಬರಿದ ನಿನ್ನಡೆಯದ ರಾಜದ್ರೆ ಆಶೀರ್ವಾದವನ್ನು ಮಾಡಬೇಕನೆ. ಓಹೋ ಮಂತ್ರಿ ಶೇಖರ ಅವ ರಾಜಶೇಖರ ಅತಿ ಭಯಂಕರದಿಂದ ಹೋಗಿ ಕೆಟ್ಟ ನಮ್ಮ ನಮ್ಮನ್ನು ಜಯಿಸಿ ದೂರದಲ್ಲಿ ನಡೆಸುವ ಮಂತ್ರಿ ಶೇಖರನೇ ಈರಾದ ವೀರರೇ ಓ ರಾಜನೇ ಓಹೋ ಮಂತ್ರಿ ನಾನಿಂದ ಹೋಗಿ ಆ ಕಪಟ ಕೃಷ್ಣನ ಜಯಿಸಿ ನಿನ್ನ ಜೈ ಕೀರ್ತಿಯನ್ನು ಉಂಟು ಮಾಡುತ್ತೇನೆ. ಎಲ್ಲಿಗಾದರೂ ವಹಿಸಿ ರಾಜ. ಓಹೋ ಮಂತ್ರಿ ಶೇಖರನೇ ನಿಮಗೆ ಜಯವಾಗಲಿ ಕೆಟ್ಟ ನಮ್ಮ ಗೋಲವಂಶ ನಡೆದು ತಲವಂತರಾಗಿದೆ ಮಂತ್ರಿ ಶೇಖರನೇ ಈರಾದ ವೀರರೇ ಆ ಕಳ್ಳನಿರುವ ಗೋಕುಲ ನಗರಕ್ಕೆ ತುಡಿಯುವುದ ರಥಂಗಳ ದಳ ಸೇರಿದೆ. ಗೋಳಿ ಗೋಳಿ ರೇ
ಸಾಕು ಸಣ್ಣ ಹುಡುಗ. ಸಂತೋಷದ ಮುನ್ನಡೆ ಹರಿಯುತ್ತಿದೆ ಕಣ್ಣಲ್ಲಿ ಮುಂಜಾನೆಯಲ್ಲಿ ಮುಸ್ಸಂಜೆಯಲ್ಲಿ ನನ್ನವಯ ಬೆಳೆದವನೇ ಹೃದಯದಲ್ಲಿ ಬೆಳೆದವನೇ ಮೊದಮೊದಲು ನಡೆದೊಳಗೆ ಮೊದಲಿಸುವ ಇಲ್ಲೇ ಗರ್ಭದ ಬಿಜೆಪಿ
ಪರಕದೊಳ್ಳು ಎಡಬಲ ಅಸುರ ವಾಸುರ ಬಾಸುರ ಸುರಾಸುರನಿಗೆ ಎನ್ನ ಪರಾಕ್ರಮದ ಬೀಗವನ್ನು ತೋರಿಸಿ ಮರಿತಿರುವ ಈ ಸುರನ ಮಾನವ ನೀಗದವರು ಚೆನ್ನಾಗಿ ದೂತ ಶಾಂತಿ ಉತ್ತಾರ ದೇವ ಹೇಳಬೇಕು ತಮ್ಮ ನಮಗಿತವ ಎಲ್ಲ ಸಾರಥಿ ನಮ್ಮ ನಾಮದರೆ ಅದೇನು ದೇವ ಪ್ರಜ್ವಲವಾಗಿ ಬೆಳೆಯುತ್ತಿರುವ ಈ ಭೂಮಂಡಲದ ಹೆಸರಾದ ಗೋಪುರದಿಂದ ಮರೆಮಾರಿಸಿ ಬಹುದಿ ವಾಸುದೇವ ದೇವಕಿ ಅಮ್ಮನವರ ಗರ್ಭಾವಿದಳು ನವಮಾಸವನ್ನು ತುಂಬಿ ಆ ಶುಭ ಮುಹೂರ್ತದ ವಿಜಯ ಸಂವತ್ಸರದ ಶ್ರಾವಣ ಮಾಸದ ಪ್ರೇಮ ದಶಮಿ ಕುಸುಮಿಯುವಾಗ ನಿಸಮಿಸುತ್ತಿದ್ದ ರೋಹಿಣಿ ನಕ್ಷತ್ರ ದೃಢ ಮೊದಲದ ವಾಹನ ಲಗ್ನದಲ್ಲಿ ಸೋಮನ ಋಷಭದಲ್ಲಿ ರಾಹು ಮಿತ್ರದಲ್ಲಿಯೂ ಸಾರಥಿ ಬಹುದಿ ಸೃಷ್ಟಿಗಳ ಅಟ್ಟಾಸದಿಂದ ತಿಳಿಯದಂತೆ ಬರೆಯುವ ಶ್ರೇಷ್ಠರಾದ ಕಂಸಾಸುರನ ಅಳಿಯ ಶ್ರೀಕೃಷ್ಣ ಮೂರ್ತಿಯಿಂದ ಅಟ್ಟಾಸದಿಂದ ಸಾರಥಿ ನಮ್ಮ ನಾಮಕ ಸಂಗತಿ ಶ್ರೀಕೃಷ್ಣ ಮೂರ್ತಿ ತ್ಯಾವಾದರೆ ಇಂದು ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರಣವೇನು ದೇವ ದುಃ ಪ್ರಭಾವ ಬಂಗಾರದ ವ್ಯಕ್ತಿಗಳಿಂದ ಶೃಂಗಾರದಿಂದ ಕಂಗೊಳಿಸುವ ಈ ಸಭಾಂಗಣಕ್ಕೆ ಮಂಗಳವನ್ನು ಹೌದು ದೇವ ದೇವ ಜನರನ್ನು ಶಿಕ್ಷಿಸಿ ಸುಜನರನ್ನು ರಕ್ಷಿಸಿ ಮಕ್ಕಳ ಪರಾಕ್ರಮವನ್ನು ದುರ್ಜನರಿಗೆ ತೋರಿಸುವ ಕಾರಣ ವಿದ್ಯಾಮರಣದ ಭರಣದ ಖಂಡಿಯ ಸಾರದೆ ಮುಂದಿನ ಸಂಗತಿ ಇದೇನು ಆಶ್ಚರ್ಯ ನಮ್ಮ ದೇವಲೋಕದ ಮೇಲೆ ಯಾರೋ ರಾಕ್ಷಸರು ಆರ್ಭಟಿಸುತ್ತ ಕೇಳಬಹುದು ಸಾರದಿ ನಡಿ ಹೋಗೋಣ ಜಾಗ್ರತೆ ತಮ್ಮ ಎಷ್ಟೆಂತಾಗಲಿ ಹೋಗುದಿ ಹಲೋ ಮ್ಯಾನೇಜರ್ಗಳು ಹಿನ್ನೆಲೆಗೆ ಹಾಕಿರಿ, ಸ್ವಲ್ಪ ನೀರು ತಂದು ಕೊಡ್ರಪ್ಪ. ಮ್ಯಾನೇಜರ್ಗಳು ಹಿನ್ನೆಲೆಗೆ ಹಾಕಾದಂತ ನೀರು ತಗೊಂಡ್ರೆ ನೀರಿಲ್ಲ ಕುಡಿಯಕ್ಕೆ ನೀರು ನಮಗೆ ಶ್ರೀಕೃಷ್ಣ ಚಂದ ಚೆನ್ನಾಗಿ ಕೇಳ ನಾನು ಹೇಳೋ ಹೊರಳಿಗೆ ಇದೇನ ಬಲ್ಲ ಬರವನಾದ ಶ್ರೀಕೃಷ್ಣನ
ಸೊಲ್ಲದ ಮಾತುಗಳನ್ನ ಮಾಡ್ತೀಯ ಅದವೇ ಮಾತಾಡುವ ಈ ಬಂಡ ಮುಖ ನೀನು ದಾರು ನಿನ್ನ ನಾಮಾಕಿದ್ದೇವನ ಸ್ವಲ್ಪ ತೋರಿಸ ನಿಮ್ಮ ರಾಜನ ದಾರ ನಿಮ್ಮ ರಾಜನಿಗೆ ನಾವೇತಕ್ಕೆ ಬರಬೇಕು ಇದನ್ನೆಲ್ಲ ಚೆನ್ನಾಗಿ ಬಿತ್ತರಿಸ ಕಂಡಿ ಆದವನೇ ನೀನು ದಾರಿ ಹೇಳ ಬೇಗನೆ ಕಷ್ಟಕರಣ ಸಾಕು ಮಾಡು ನಿನ್ನ ಮೋಸದ ಪೊಸವ ಬೆಳ್ಳಿಗನಂತೆ ಉಳ್ಳನೆ ಮಾತುಗಳನ್ನು ಹಾಡಿದರೆ ಸ್ವಲ್ಪ ತಾಳೆ ಬಂಡ ಅಖಂಡ ಮಾರ್ಬಲತೆ ನಿಂತ ಎನಗೆ ಸರಿ ಸಾಗಿ ಇಲ್ಲ ಒಂದು ಈ ಭೂಮಂಡಲವಿರುವಂತೆ ಬಂಡ ಮುಖ ನೀನು ಹಂತ ಗಂಡು ಕಲಿಯಾದರೆ ಈ ಎಲ್ಲ ಪಾಸದಿಂದ ಬಿಡಿಸ್ಕೋ ಅಥವಾ ಎಲೈ ಪುಂಡ ರಕ್ಕಸನೇ ಹಸಿ ಬಿಸಿಯಾದ ಮಾಂಸ ಗಂಟೆಗಳನ್ನು ತಿಂದು ಕೊಬ್ಬು ಇರುವಿಯ ಎಲೈ ಮಬ್ಬಿದ ಕರ್ಬಲ ಬಾರಿಗೆ ಬಂದಂತ ಬೊಗಳಾಡಬೇಡ ಎಲೈ ರಕ್ಕಸನವ ತ್ರಿಲೋಕ ದೇಶದ ಎನ್ನಡನೆ ಹೋರಾಡಿ ಎತ್ತವಾಗಿ ಸಾಯಬೇಡ ಬಂದ ಆದಿಯ ಬಿಡದೆ ವಿಂದಕ್ಕೆ ಹೋಗಿ ನಿಮ್ಮ ರಾಜನನ್ನ ಕಳಿಸಿಕೊಳ್ಳ ಮುರಿಯೋದಲ್ಲ ಅಲ್ಲ ಎಲೇ ಭ್ರಷ್ಟ ಇನ್ನಂತ ಹದವನನ್ನು ಸನ್ಮಾನಿಸಲು ನಮ್ಮ ರಾಜನಾದ ಕಂಸಾಸುರ ಮಹಾರಾಜನ ಬರಬೇಕಂದ್ರೆ ಎಲೇ ಮುಖ ಮುಂಬಳಿಗೆ ನಮ್ಮ ರಾಜನಿಗೆ ಬರುವ ಇಲ್ಲ ಎಂದರ ಯುದ್ಧ ಮಾಡುವ ಅಥವಾ ಮಾಡಿದ ಸಂಗ್ರಾಮ ಎಲೈ ಅದವನೇ ನೀ ನಾವು ಫಲವಂತನಂತೆ ಎಲ್ಲ ಹೇಳು ಯುದ್ಧ ಮಾಡಲಿಕ್ಕೆ ಬಂದಿಯಾ ಸ್ವಲ್ಪ ಕಾಲ ತೋರಿಸುವ ಸುಮ್ಮನೆ ಒಂದೆರಡನೆ ಹೋರಾಡಿ ಸಾಯಬೇಡ ಎಲೈ ಗಂಡ ನಿಮ್ಮ ರಾಜನಾದ ಕಂಸಾಸುರನನ್ನ ಕಳಿಸು ಧೈರ್ಯವಿದ್ದರೆ ಆದ ಮನೆ ಬರದೆ ಅವನ ಯುದ್ಧದೊಳ ಕೈ ಕಾಲಗಳನ್ನು ತೆಗೆದು ಎಮ್ಮ ಪಟ್ಟಣಕ್ಕೆ ಕಳಿಸಿ ಬಿಡುವ ಕಂಡಿಯ ಬಂಡ ನೀನು ವಿದ್ಯಕ್ಕೆ ಬಂದಿದ್ದು ದಂಡ ಎಲೈ ಕುಲ್ಲನಾದ ಕಳ್ಳ ಕೃಷ್ಣನೇ ಪ್ರಶ್ನೆ ಉಗುರಿನಿಂದ ತೂಟುವುದಕ್ಕೆ ಹೊರಗೆ ತರುವುದುಂಟೆ ಸಿಂಹದ ಗುಯಲ್ಲಿ ನರಿ ತೂರುವುದುಂಟೆ ಕಾಗೆಯ ನುಡಿದ ನುಡಿಯನ್ನು ಹೋಗಿದ ರಾಗ ಮಾಡುವುದುಂಟೆ ಕೊಲಬರುವ ಕಷ್ಟ ನಿನ್ನಂತ ತೃಣಕ್ಕೆ ಸಲ್ಲದವನನ್ನು ಕೊಲ್ಲುವುದಕ್ಕೆ ತ್ರಿಲೋಕದಲ್ಲಿ ಸೂರ್ಯನನ್ನು ಖ್ಯಾತಗೊಳ್ಳದ ನಮ್ಮ ರಾಜನಾದ ಕಂಸಾಸುರ ಮಹಾರಾಜನ ನಿನ್ನಂತ ರಾಯರಿ ಸಂಗಡ ಮಾಡುವುದುಂಟೆ ಮಾಯಾವೇ ಮುಖ ನೀನು ಗಂಡು ಕಲಿಯಾದರೆ ಎನ್ನನ್ನು ಸೋಲಿಸುವ ಹಾಗೂ ಒಪ್ಪುತ್ತಾನೆ ನಿನ್ನ ಗಂಡನೆಯ ಭೂಪನಿಂದ ಸುಮ್ಮನೆ ಆತಕ್ಕೆ ವ್ಯರ್ಥ ಮಾತನಾಡುವೆ ಅಥವಾ ಅದಕ್ಕೆ ಹಕ್ಕದ ಇದ್ದಕ್ಕಿಲ್ಲ ಹಕ್ಕದಲ್ಲಿ ಬರುವಲ್ಲ ಸುಲ ಬಂಡ ಚೆನ್ನಾಗಿ
ಹಬ್ಬಿದ ಕರ್ಬರ ಮೂರ್ಖ ಸುಮ್ಮನೆ ಬಾಯಿಗೆ ಹೆಚ್ಚಿಗೆ ಬಗಳಾಡಿದ್ರೆ ಮುರಿಯೋಣ ನಿನ್ನ ಭೀಕರ ಎಲೆ ಈ ಕುಳ್ಳರ ಕಸ ಬಾಯಿಗೆ ಬಂದಂತ ಬಗಳಾಡ್ತಿರೋ ನಿನ್ನ ನಾಲಿಗೆ ಕಿತ್ತಿ ನಿನ್ನ ಪಾರದಳವನ್ನು ಖಂಡಿಸಿ ನಿನ್ನ ಸೊಕ್ಕಿದ ಕೆಲವ ಕಕ್ಕಳ ಮಣ್ಣ ಬುಕ್ಕಸ ಬಿಡುವೆ ಎಲೆ ಬಂಡ ನನ್ನನ್ನ ನೆರಿ ಗುಬ್ಬಚ್ಚಿ ಕಾಗೆಯನ್ನ ಬಗುತ್ಯ ಎಲೆ ಗೂಬ ಮಗದವರೇ ನೀನ್ಯಾವ ಬಲವಂತನಂತ ಎನ್ನ ಹೇಳೋ ಯುದ್ಧ ಮಾಡಲಿಕ್ಕೆ ಬಂದಿಯ ನಿಮ್ಮ ರಾಜನಾದ ಕಳ್ಳ ಕಂಸನು ನನ್ನನ್ನು ಧ್ವಂಸ ಮಾಡಲಿಕ್ಕಾಗದೆ ಪೋತನಿ ಎಂಬ ರಾಕ್ಷಸಿಯನ್ನು ಕಳಿಸಿದನು ಎಲೆ ಬಂಡ ಕಂಡೆಂದು ಮಾತನಾಡುವ ನಿಮ್ಮ ರಾಜನು ತನ್ನಿಂದ ಆಗಲಾರದೆ ವ್ಯಂಗ್ಯಸರನ್ನ ಯುದ್ಧಕ್ಕೆ ಕಳಿಸಿದನು ನಪಂಸಂಬಂಧಿಯಲ್ಲಿ ಯಾರಿಗೆ ಗೊತ್ತಿಲ್ಲದೆ ಎಲೆ ಕುಲ್ಲ ನಿಮ್ಮ ರಾಜನ ಮಾಡದೆ ವ್ಯಂಗ್ಯಸರ ಪುಸ್ತವನ್ನು ನೆನೆಸಿಕೊಂಡರೆ ನನ್ನಂತ ಗಂಡಿಗಳಿಗೆ ಮುಖವೆತ್ತಿ ಹೇಳಬೇಕ ನಾಚಿಯಾದ ಕುಲ್ಲ ಮುರಿಯೋ ನೋಡಲ್ಲ ಎಲೆ ಭ್ರಷ್ಟನೇ ಸಡಗರದಿಂದ ಯುದ್ಧಕ್ಕೆ ನಿಲ್ಲ ಇನ್ಯಾತಕ್ಕೆ ತಡ ಎಲೆ ಮೂಢಮತಿ ಎಲೆ ಭ್ರಷ್ಟ ಮತೆ ಇಂದಿನ ಕಂಡನ ತಾಳದಿಂದ ರುಂಡಂ ಚೆಂಡಾಡದಿದ್ದಾರೆ ಬಾಪು ಬಾಪು ರೇ ಸಗಡ ಸೂರನ ಬೈ ಹಸರಿಂದ ಸಾರ್ಥಕದ ಎಲೆ ಬಂಡ ಎಲೆ ಮೂರ್ಖ ನಿನ್ನನ್ನು ಪರಶಿವನೆನ್ನುವ ಬೂದಿ ಬಡದನ್ನು ಬಿಡಿಸಲು ಬಂದರೆ ಚತುರ್ಮುಖನಾದ ಬ್ರಹ್ಮನೆಂಬವನ ಹಟ್ಟ ಬಂದರೆ ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲದೆ ಬಂದ ಕುಲನಾದ ಸಕಟ ರಮೇಶ್ ಅವರು